ग्राम देवता प्रसन्न जय श्री कृष्ण परमात्मा की जय नमो नमो गणराजा नमो नमो गणराजा नमो नमो गणराजा गणराजा ओम नमो नमो गणराजा नमो नमो गणराजा ओम नमो नमो गणराजा आपत्पादव शरणर कायो कायो यम्मनु गणराजा आपत्पादव शरणर कायो कायो यम्मनु गणराजा कृपा सागर तपो गोचर कृपा सागर तपो गोचर वरवनु करुणिसु गणराजा नमो नमो गणराजा ओम नमो नमो गणराजा ಕನ್ನಡ ನಾಡಿನ ಕವಿಗಳಿಗೆ ಕನ್ನಡ ವಿದ್ವಾಂಸಗಳಿಗೆ ಕನ್ನಡ ನಾಡಿನ ಕವಿಗಳಿಗೆ ಕನ್ನಡ ವಿದ್ವಾಂಸಗಳಿಗೆ ಕನ್ನಡ ಬಯಸುವ ಕಲಾವೃಂದಕ್ಕೆ ಕನ್ನಡ ಬಯಸುವ ಕಲಾವೃಂದಕ್ಕೆ ಕನ್ನಡಮಿ ಗಣರಾಜ ನಮೋ ನಮೋ ಗಣರಾಜ ಓಂ ನಮೋ ನಮೋ ಗಣರಾಜ ನಮೋ ನಮೋ ಗಣರಾಜ ಓಂ ನಮೋ ನಮೋ ಗಣರಾಜ ओम नमो नमो गणराज ಹೆಸರುಘಟ್ಟ ಬ್ಯಾಟ್ ಸ್ಪೋರ್ಟ್ಸ್ ಕ್ಲಬ್ಗೆ ಹೆಸರುಘಟ್ಟ ಬ್ಯಾಟ್ ಸ್ಪೋರ್ಟ್ಸ್ ಬ್ಲಾಕ್ ಕ್ಲಬ್ಗೆ ಉಚ್ಚರ ಸಂತೆಗೆ ಜೈ ಜೈ ಏನೇ ಬರಲಿ ಒಗ್ಗಟ್ಟಿನಲ್ಲಿ ಒಂದೇ ಮಾತರಂ बोलो भारत माता की ಜೈ जय भुवनेश्वरी कलावृंदಕ್ಕೆ ದರ್ಶನವಾಣಿ ನೀನೆಯ ದೇವ ದರ್ಶನವಾಣಿ ನೀನೆಯ ಪಾಂಡವರ ಇವರ ಪ್ರಾಣವು ನೀನು ಕೃಷ್ಣ ಪಾಂಡವರ ಇವರ ಪ್ರಾಣವು ನೀನು ಪರಮ ದಯಾಕರ ಕೊಡು ನನಗ ಭಯವ ಪರಮ ದಯಾಕರ ಕೊಡು ನನಗ ಭಯವ ಜೀವವು ನೀನೆಂದು ನಂಬಿಹೆವಯ್ಯ ಜೀವವು ನೀನೆಂದು ನಂಬಿಹೆವಯ್ಯ ಕರುಣಾಳು ಸುಖ ತೋರಿ ಕನಿಕರಿಸೋ ಹರಿಯ ಕರುಣಾಳು ಸುಖ ತೋರಿ ಕನಿಕರಿಸೋ ಹರಿಯ ದರ್ಶನವ ನೀನೆಯ ದೇವ ದರ್ಶನವ ನೀನೆಯ ಕೌರವರಿಗೂ ಪಾಂಡವರಿಗೂ ಯುದ್ಧವು ಸಂಘಟಿತವಾಗಿದೆ. ಈ ಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಬಿಡಲು ನಾನು ಈಗಲೇ ದ್ವಾರಕೆಗೆ ತೆರಳುವೆನು. ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕ ನಗರ
ಭೀಮನ ಒಲಿಸಲು ವಿಧ ವಿಧ ಪ್ರಯೋಗವೆಸಗಿದರು. ಹೇ ಭೀಮ! ಹನುಮ ಭೀಮನ ಒಲಿಸಲು ವಿಧ ವಿಧ ಪ್ರಯೋಗವೆಸಗಿದರು. ಕದೀಮನವನು ಎದೆಗಡದೆ ಕಲಗರಿಯನ್ನಯ ಕೊಟ್ಟಿರಲು. ಕದೀಮನವನು ಎದೆಗಡದೆ ಕಲಗರಿಯನ್ನಯ ಕೊಂದಿಯನು. ದಮನ ಬೆಂಬಲದಿ ಮೆರೆಯುವ ಪದಾರ್ಥ ಪಾಂಡವರಾಲ್ಬಟವ. ದಮನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರಾರ್ಭಟವ. ಕದನದಲ್ಲಿ ಮಗವು ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳುವೆ. ಕದನದಲ್ಲಿ ಮಗವು ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಿದೆ. ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಯಾದವನಾದನ ಸೈನ್ಯವು ದೊರೆತರೆ ಸುಲಭದಿ ಮಣಿಸಿವೆ ಶತ್ರುಗಳ. ಯಾದವನಾದನ ಸೈನ್ಯವು ದೊರೆತರೆ ಸುಲಭದಿ ಮಣಿಸಿವೆ ಶತ್ರುಗಳ. ಮಾಮಾರ ಮರಮ ಶಂಪಕನ ಮಾಮ ಕೈಲ ಭೀಮನ. ಮಾಮಾರ ಮರಮ ಶಂಪಕನಾದ ಮಾಮ ಕೈಲ ಭೀಮನ. ಮಧ್ಯಮ ಪಾಂಡವ ಭಾರತನ ಒಲಿಸಲು ಚಿತ್ರ ಕಣ್ಣ ಕೊಟ್ಟಿ ಅನುಚರವ. ಮಧ್ಯಮ ಪಾಂಡವ ಭಾರತನ ಒಲಿಸಲು ಮಿತ್ರ ಕಣ್ಣ ಕೊಟ್ಟಿ ಅನುಚರವ. ಗುರು ಸಿಂಹಾಸನ ಬಲಿ ಕುಳಿತು ಬಿರುದದಿ ಅರಿದದಿ ತಲೆಯನಾದೆ. ಗುರು ಸಿಂಹಾಸನ ಬಲಿ ಕುಳಿತು ಬಿರುದದಿ ಅರಿದದಿ ತಲೆಯನಾದೆ. ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಗುರು ಪಾಂಡವರ ಚಿತ್ತದ ಗಂಟಿಯ ಯುದ್ಧದ ಸೂರ್ಯ ದೀರ್ಘದವರೇ. ಗುರು ಪಾಂಡವರ ಸಿದ್ಧದ ಗಂಡಿಯ ಯುದ್ಧದ ಸೂರ್ಯ ದೀರ್ಘದವರು. ನಂದ ಗೋಪತಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದ ಗೋಪತಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಭರದಿ ನಾಂ ತೆರಳುವೆ ಭರದಿ ನಾಂ ತೆರಳುವೆ ಭರದಿ ನಾಂ ತೆರಳುವೆ. ಅಂತೂ ನಮಗೂ ಪಾಂಡವರಿಗೂ ಘೋರವಾದ ಯುದ್ಧವ ಸಂಘಟಿಸಿದಂತೆ ಸರಿ. ಆ ಅರ್ಜುನನು ನನಗಿಂತ ಮೊದಲೇ ದ್ವಾರಕೆಗೆ ಹೊರಡಿರುವನಂತೆ. ಸಾಧ್ಯವಿಲ್ಲ, ಅದೆಂದೆಂದಿಗೂ ಸಾಧ್ಯವಿಲ್ಲ. ಈಗಲೇ ನನ್ನ ರಥದ ವೇಗವನ್ನು ಹೆಚ್ಚಿಸಿ ನಾನೇ ಮೊದಲ ದ್ವಾರಕೆಗೆ ಹೋಗುವನು.
ಭಾಮಿನಿ ರುಕ್ಮಿಣಿ ಕಾಯನ್ನ ಮನದನೆ ಮೋಹನ ಮುರುಳಿ ಗಾನವಾಹಿನಿ ಭಾಮಿನಿ ರುಕ್ಮಿಣಿ ಕಾಯನ್ನ ಮನದನೆ ಮೋಹನ ಮುರುಳಿ ಗಾನವಾಹಿನಿ ಮೃದು ಮಧುರಾಧರ ಸುಮಧುರ ವಾದಿನಿ ಮೃದು ಮಧುರಾಧರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ಮಾಧವ ಹೃದಯ ಮಹದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ ಶರಣಾವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮ ಶರಣಾವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರಭಿರ ನವರಾಘಲೀಲಾ ನವಸಿರಿ ಸುರಚಿರ ನವರಾಗಲೀಲಾ ನೂತನ ಪ್ರೇಮ ಅಮೋಘ ಭಾವ ರುಕ್ಮಿಣಿ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ವಾಸುದೇವ ರುಕ್ಮಿಣಿ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ಸತ್ಯವಂತರು ಧರ್ಮಶೀಲರು ಆದ ಪಾಂಡವರು ಆಹಾ, 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟರಾಯನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯು ಕುಮಾರನ ವಿವಾಹವೂ ಆಯಿತು. ಯುಧಿಷ್ಠರನು
ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ತನ್ನ ಕುಲೋ ಪುರೋಹಿತರಾದ ದೋಮ್ಯನನ್ನು ದುರ್ಯೋಧನನ ಬಳಿಗೆ ಕಳುಹಿಸಿದರು. ಆದರೆ ಮದೋನ್ಮತ್ತನಾದ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ರುಕ್ಮಿಣಿ, ಯುದ್ಧವೇನು ಅನಿವಾರ್ಯವಾಗಿ ಬಂದುದುಗುವಂತಿದೆ. ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳಿನ್ನು ಕಳೆದು ಹೋದವು ಸ್ವಾಮಿ. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆಯ ಕಸಮ ಶಯನದಲ್ಲಿ ಮಲಗಿ ಅರೆಮುಚ್ಚಿದ ನಿಮ್ಮ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸು ಕಾಣುವುದು ನಿಮಗೆ ಸಾಧ್ಯವಿಲ್ಲ ಪ್ರಿಯ. ರುಕ್ಮಿಣಿ, ಸ್ವಾಮಿ, ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ಆ ನನ್ನ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಆಹಾ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಹಾಗಾದ್ರೆ ಈ ಪ್ರಶಾಂತವಾದ ಮುಖಭಂಗಿಯಾದ್ರೂ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತ ತೃಷಿಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾರು ಜನ್ಮಿಸಿರುವರು ಅದರ ತೀಕ್ಷ್ಣ ಧಾರೆಗೆ ಆಹುತಿಯಾಗಲು. ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗುವಂತಿದೆ. ಆದರೆ ಆ ಯುದ್ಧದಲ್ಲಿ ನಾನು ನಿರಸ್ತ್ರನು. ಯಾವ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ನಿಂತು ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡುವೆನು. ಹಾಗಾದರೆ ಈ ಶಯನಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲಕರ ಕಾರಣವೇ ದೊರೆತಂತಾಯಿತಲ್ಲವೇ? ವಾಸ್ತೇವ, ನಿಮ್ಮ ರಾಜನೀತಿಯ ಕೌಶಲ್ಯವನ್ನು ನಾನೀಗ ತಾನೇ ತಿಳಿದೇನು. ಇದು ಪರಿಹಾಸ್ಯವಲ್ಲ ತಾನೆ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಆಹಾ, ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನ ಜನರೀಗ ನೋಡಿರುವರು. ಈ ಬಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನ ಜನರು ನೋಡುವರು. ನಾನು ನಿರಸ್ತ್ರನು. ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನ ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆಸುವೆನು. ಆಯುಧಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಜ್ಞಾನವನ್ನ ಅಳಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಆಯುಧಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನೇರಬಲ್ಲದೆಂಬುದನ್ನ ಈ ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನು ಬೆಳಗುವೆನು. ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಕೂಡ ಈ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಕಂಗೊಳಿಯುವುದನ್ನ ನೀನು ನೋಡುವೆ ಪ್ರೇಯಸಿ. ರುಕ್ಮಿಣಿ,
ತನ್ನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ರುಕ್ಮಿಣಿ, ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾ ಪ್ರಿಯೇ. ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ಧರೆ ಕಾಯ್ದು ಪೊರೆವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗತಿ ಏಕಿ ಚಿಂತನೆ ಏಕಿ ಚಿಂತನೆ. ಪ್ರಾಣೇಶ್ವರ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದ್ರೆ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ರುಕ್ಮಿಣಿ, ಸ್ವಾಮಿ, ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸಬೇಕೆಂಬುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ ಆಹಾ, ಹಾಗೂ ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟೆನಾದರೂ ಆ ನನ್ನ ಕನಸುಗಳೆಲ್ಲ ಕನಸಾಗಿಯೇ ಉಳಿಯಿತು. ಹಿಂಸಾ ಪ್ರಿಯರಾದ ಅಸಂಖ್ಯಾತ ದಾನವರನ್ನ ಹತಕ್ಕಾಗಿಯೇ ಸಂಹರಿಸಿದೆ. ಆದರೆ ಆ ನನ್ನ ಉದ್ದೇಶವು ಸಫಲವಾಗಲಿಲ್ಲ ರುಕ್ಮಿಣಿ. ಆಹಾ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಈಗ ತಿಳಿದನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನ ಮಾನವನಿಂದಲೇ ನಾಶಗೊಳಿಸಿದನು. ರುಕ್ಮಿಣಿ, ಸ್ವಾಮಿ, ನೀನಿನ್ನು ಹೊರಡು. ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿಯೇ ನಿರ್ಣಯಿಸಲ್ಪಡುವುದು. ಹಾಗೆ ಆಗಿದೆ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದನಿಂದ ಆನಂದ ಹೊಂದಿರುವ ಗೋವಿಂದನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಆಹಾ, ಇಂದು ನಾನೇ ಪುಣ್ಯವತಿ. ರುಕ್ಮಿಣಿ, ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾ ಧನ್ಯರಾದೆ, ಬಲು ಮಾನ್ಯರಾದೆ. ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾ ಧನ್ಯರಾದೆ, ಬಲು ಮಾನ್ಯರಾದೆ. ದೇವಾ
ಸ್ವಾಮಿ. ಪ್ರೇಮಾನುರಾಗದಿ ಕೈ ಹಿಡಿದೆ ನಿನ್ನನ್ನು ಪಡೆದು ಆನಂದ ಹೊಂದಿರುವ ನಿನ್ನನ್ನು ಪಡೆದು ಆನಂದ ಹೊಂದಿರುವ ನಾನೇ ಭಾಗ್ಯವಂತ ಎಂದು ನಾನೇ ಪುಣ್ಯವಂತ. ಶ್ರೀದೇವಿ ನಿನ್ನಿಂದ ಆನಂದ ಪಡೆದ ಶ್ರೀದೇವಿ ನಿನ್ನಿಂದ ಆನಂದ ಪಡೆದ ನಾನೇ ಭಾಗ್ಯವಂತ ಎಂದು ನಾನೇ ಪುಣ್ಯವಂತ. ಸ್ವಾಮಿ. ರುಕ್ಮಿಣಿ, ಮನೆ ಮಾಡಿ ಹೃದಯದಲ್ಲಿ ಮುದದಿಂದ ಶ್ರೀಪತಿಯ ಆನಂದ ಅಲ್ಲವೇ ಶ್ರೀಪತಿಯ ಆನಂದ ನಾನೇ ಭಾಗ್ಯವೆತ್ತೆ ಇಂದು ನಾನೇ ಪುಣ್ಯವೆತ್ತೆ. ಗೋವಿಂದನಿಂದ ಆನಂದ ಹೊಂದಿರುವ ಗೋವಿಂದನಿಂದ ಆನಂದ ಹೊಂದಿರುವ ನಾನೇ ನಾನೇ ಭಾಗ್ಯವೆತ್ತೆ ಇಂದು ನಾನೇ ಪುಣ್ಯವೆತ್ತೆ. ಸ್ವಾಮಿ, ರುಕ್ಮಿಣಿ, ಇದು ಬನ್ನಿ. ನನ್ನ ಸ್ವಾಮಿ ನಿದ್ರಿಸುವಂತಿದೆ. ನಾನು ಕೂಡ ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆ. ದೇವಕಿ ನಂದನ ದಾನವ ಮರ್ದನ ತೋರೋ ಕರುಣಾ ಸಾಗರ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವಾ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ
ನಾನಾ ವೇಷದ ಪಾತ್ರಧಾರಿ ನಾನಾ ವೇಷದ ಪಾತ್ರಧಾರಿ ಆನಂದ ಮನದಾನಂದ ಆನಂದ ಮನದಾನಂದ ನಿನ್ನಯ ಧ್ಯಾನ ನಿನ್ನಯ ಧ್ಯಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಶಾಂತಕಾರ ಕೃಷ್ಣ ಶಾಂತಕಾರ ಜ್ಞಾನ ಗೋಚರ ಶಾಂತಕಾರ ಜ್ಞಾನ ಗೋಚರ ನಿತ್ಯ ನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ. ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುವಂತಿದೆ. ಪರಮಾತ್ಮ ಹರೆ ಮುಚ್ಚಿದ ಕಣ್ಣುಗಳಿಂದ ಈ ಪ್ರಪಂಚದ ಲೀಲೆಗಳನ್ನೆಲ್ಲ ನೋಡುತ್ತಿರುವೆ ಅಲ್ಲವೇ? ಹೇ ಭಕ್ತ ಪರಾಧೀನ, ಭಕ್ತರನ್ನು ಕಾಪಾಡುವ ಬಿರುದನ್ನು ಹೊತ್ತ ಸ್ವಾಮಿ, ನಿದ್ರಿಸು ದೇವ, ನಿದ್ರಿಸು. ನೀನು ಎಚ್ಚರಗೊಳ್ಳುವವರೆಗೂ ನಾ ಈ ದ್ವಾರದಲ್ಲೇ ಏನಿ ಭವನದ ಶೃಂಗಾರ ವೈಭವ ಏನಿ ಭವನದ ವೈಭವ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನವಿಲು ಸಾರಂಗ ಭಕ್ತಿಗಳೇಕೆ ಚೇತರಿ ನಗುತ್ತಿರೆ ಮುತ್ತು ಮಾಣಿಕ್ಯ ರತ್ನಗಳೇಕೆ ತಳತಳಿಸಿವೆ ನವಿಲು ಸಾರಂಗ ಭಕ್ತಿಗಳೇಕೆ ಚೇತರಿ ನಗುತ್ತಿರೆ ಮುತ್ತು ಮಾಣಿಕ್ಯ ರತ್ನಗಳೇಕೆ ತಳತಳಿಸಿವೆ ದೇವಲೋಕಾದಿಲೋಕದ ಬೆರುಗಿ ನರಗಿರಿ ಬಂದಿದೆ ದೇವಲೋಕಾದಿಲೋಕದ
ವೈಭವ ಶಿಲ್ಪಕಲೆಗಳ ವೈಭವ ಏನೀ ಭವನದ ಶೃಂಗಾರ ವೈಭವ, ಏನೀ ಭವನದ ಕಲಾಕೃತಿ. ಅಬ್ಬಾ, ಎಂದು ಇಲ್ಲದಂತಹ ಚಿತ್ರ ವಿಚಿತ್ರಗಳಿಂದ ಅಲಂಕೃತಗೊಂಡು ರಂಗುರಂಗಿನಿಂದ ಕಂಗೊಳಿಸುತ್ತಿರುವ ಶ್ರೀರಂಗನರ ಮನೆ. ಎತ್ತ ನೋಡಿದರತ್ತ ಮುತ್ತು ರತ್ನಗಳನ್ನಿಟ್ಟು ಕೆತ್ತಲ್ಪಟ್ಟಂತಹ ಸಾಲುಗಂಬಗಳ ಸಾಲಲು ನಯನ ಮನೋಹರವೀವ ಶಿಲ್ಪಕಲಾ ಚಾತುರ್ಯ. ಓ ಶಿಲಾಬಾಲಕಿಯರು, ಏನೀ ಶಿಲಾಬಾಲಕಿಯರ ಭಾವಭಂಗಿ, ಶಿಲಾಬಾಲಕಿಯರ ಭಾವಭಂಗಿಯ ತೋರಿ ಓರೆ ನೋಟವ ಭೀರಿ ಸುಪ್ತ ಶರೀರವನ್ನೇ ಬಡಿದೆಬ್ಬರಿಸಿ ಹರಬೆತ್ತಲೆಯ ಶರೀರವನ್ನೇ ತೋರುವ ವಾರಾಂಗನೆಯರ ಕಡೆಗಣ್ಣಿನ ಕುಡಿ ನೋಟದ ವೈಖರಿ. ಮಿಂಚಿನಂತೆ ಒಳೆಯುತ್ತಿರುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧುಚಂದ್ರರನ್ನೇ ಮೋಗಿಸುವಂತಹ ಮಂದಹಾಸ, ಅವಳದಂತಹ ಹದರಗಳು, ಬಳ್ಳಿಯಂತೆ ಬಳಿಕೆ ಹಾಡುವ ನಡುವು. ಇವರನ್ನೊಮ್ಮೆ ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದಾಚಿಗಳೆನ್ನುವ ಭ್ರಮೆ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲತಿಲಕ ಕೌರವೇಶ್ವರ ರಣರಂಗಧಿ, ಕುರುವಂಶ ಕುಲತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಕುರುವಂಶ ಕುಲತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ,
ರಣರಂಗ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಕುರುನಂದನ ಕುರುನಂದನ ಇದೇನಿದು? ನನಗೆ ಮತಿಭ್ರಮೆ ಇಲ್ಲ ಕನಸೆ? ಓಹೋ, ಇದೆಲ್ಲವೂ ಕೃಷ್ಣನ ಮಾಯಾಜಾಲ. ಕೃಷ್ಣ, ಈ ನಿನ್ನ ಮಾಯಾಜಾಲವನ್ನು ಕಂಡು ಬೆಚ್ಚಿ ಬೆರಗಾಗುವವನಲ್ಲ ಈ ಛಲವಂತಮಲ್ಲ ಕೌರವೇಶ್ವರ. ನವಕಂಡ ಭೂಮಂಡಲಾಧಿಪತಿ ಮಣಿ ಮಕುಟ ವಿಭ್ರಮ ನಿರಂತರ ಯಶೋಭಾಗ್ಯದ ಕ್ಷಾತ್ರವ ಭಯಂಕರ ಕುರುವಂಶಕ್ಕೆ ಏಕೈಕ ಚಕ್ರವರ್ತಿಯಾದ ನಂದನ ಮನೆಗಿಂತಲೂ ಮಾಧವನ ಭವನಾದ್ಭುತವೇ ರಮಣೀಯವೇ? ಇಲ್ಲ ಇಲ್ಲ, ಅದೆಂದೆಂದಿಗೂ ಸಾಧ್ಯವಿಲ್ಲ. ಅಂತೂ ನಮ್ಮ ಸೋದರ ಮಾವ ಶಕುನಿಯವರ ಸಲಹೆಯಂತೆ ಆ ನನ್ನ ದಾಯಾದಿಗಳ ಕಣ್ತಪ್ಪಿಸಿ ನಾನೇ ಮೊದಲ ದ್ವಾರಕೆಗೆ ಬಂದಾಯಿತು. ಇನ್ನು ಮುಂದೆ ನನ್ನ ಭಾಗ್ಯೋದಯ ಹೇಗಿರುವುದು ಮುಂದೆ ನೋಡೋಣ. ಓ ಸಾತ್ಯಕಿ ಮಹಾಶಯರು, ಸಾತ್ಯಕಿ ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಇನ್ನೇನು ಎಚ್ಚರಗೊಳ್ಳುವರು? ಕುಳಿತುಕೊಳ್ಳಿ. ಏನೋ ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನೋ? ಹೌದು. ಏನು ಆಡಂಬರ! ವಸಂತ ಕುಸುಮ ಗಣಿತ ಕುಸುಮಕರ ಸುಗಂಧ ಸುಪರಿಮಳ ಸುವಾಸನೆಯ ಕಂಪಿನಿಂದ ಕಂಗೊಳಿಸುತ್ತುವ ದ್ವಾರಕಾ ನಗರದ ಅರಸ ಹಗಲು ಹೊತ್ತಿನಲ್ಲಿ ನಿದ್ರಿಸುತ್ತಿರುವುದಕ್ಕೆ ಏನೋ ಒಂದು ರಹಸ್ಯ ಇರಲೇಬೇಕು. ಇರಲಿ. ಸಾತ್ತಕ್ಕೆ ನಿನ್ನಲ್ಲೊಂದು ಮಾತಿರುವುದು. ಅದೇನು ಕುರುರಾಜ? ನಮಗೂ ಪಾಂಡವರಿಗೂ ಘೋರವಾದ ಯುದ್ಧವ ಸಂಘಟಿತವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರವೇನು ಸಾತ್ತಕಿ? ಇದಕ್ಕೆ ನಾನು ಉತ್ತರ ಕೊಡಲು ಸಾಧ್ಯವಿಲ್ಲ ಮಹಾರಾಜ. ಏಕೆ ಸಾಧ್ಯವಿಲ್ಲ? ಏಕೆಂದರೆ ನಾವು ಸ್ವತಂತ್ರರಲ್ಲ, ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನು ನಾವು ಅಲ್ಲಿಯೇ ಇರುವೆವು. ಸರಿಯಾಗಿ ಹೇಳಿದೆ ಸಾತ್ತಕಿ. ಈ ನಿನ್ನ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಯಾವ ಪಕ್ಷ ಸೈನ್ಯವೇ ನಮ್ಮ ಮೋಕ್ಷ. ಸರಿ ಸರಿ, ಈ ನಿನ್ನ ಕೃಷ್ಣನ ಎಚ್ಚರ ಹೋಗುವವರೆಗೂ ಮೌನೋಪೀಠದಲ್ಲಿ ಕುಳಿತಿರುವೆನು. ನಾನಾರು ಅಹಿತಾಮಹ ದಿಗ್ಗಂತ ಉದ್ದಂಡ ದೋರ್ದಂಡ ಗಂಡುಗಳಿಗಲ ಗಂಡ ರಣ ಪ್ರಚಂಡ ಮಲ್ಲರೋರ್ ಮಲ್ಲ ಮಲ್ಲರನ್ನೆಲ್ಲ ಗೆಲ್ಲಮಲ್ಲ ಚಲದಂಕ ಮಲ್ಲ ಕುರುವಂಶಕ್ಕೆ ಏಕೈಕ ಚಕ್ರವರ್ತಿಯಾದ ನಾನು ಕುರುವಂಶಕ್ಕೆ ಏಕೈಕ ಚಕ್ರವರ್ತಿಯಾದ ನಾನು ಕೇವಲ ಧನ ಕಾಯುವ ಗೋಪಾಲಕರ ಪಾದದಡಿಯಲ್ಲಿ
ಅಸಂಭವ, ಅವಮಾನ. ನನಗೆ ಯೋಗ್ಯವಾದ ಸ್ಥಾನ ಆ ಶಿರೋಭಾಗ.